ಪ್ರಕರಣ ಹರಿಯಾಣ ಮಕ್ಕಳ ಸಜೀವ ದಹನ ಕಲಬುರ್ಗಿ ಹತ್ಯೆ ದಾಬೋಲ್ಕರ್ ಹತ್ಯೆಯ ಪ್ರಕರಣಗಳೇ ಇದಕ್ಕೆ ಉದಾಹರಣೆ ನಾನು ಗೋಮಾಂಸ ತಿಂದಿಲ್ಲ ಈಗ ತಿಂತೀನಿ ಕೇಳೋಕೆ ನೀವು ಯಾರು ಅನ್ನುವಂತಹ ಪ್ರಶ್ನೆಯನ್ನ ಈಗ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ನೀಡಿದ್ದಾರೆ ಈಗಾಗಲೇ ಕಲಬುರ್ಗಿ ಆಗಿರಬಹುದು ದಾಬೋಲ್ಕರ್ ಹತ್ಯೆಯ ಪ್ರಕರಣಗಳೇ ಇಂತಹ ಉದಾಹರಣೆಗಳು ಆಗಿರುವಂತದ್ದು ಹಾಗಾಗಿ ಮೋದಿ ಪ್ರಧಾನಿಯಾದ ನಂತರ ಇಂತಹ ಸಾಕಷ್ಟು ಹತ್ಯೆ ಪ್ರಕರಣಗಳು ನಡೆದಿರುವಂತದ್ದು ಅದರ ಜೊತೆಗೆ ನಾನು ಗೋಮಾಂಸ ಇಲ್ಲಿವರೆಗೂ ತಿಂದಿಲ್ಲ ಈಗ ತಿಂತೀನಿ ಕೇಳೋಕೆ ನೀವು ಯಾರು ಅನ್ನುವಂತ ಒಂದು ಪ್ರಶ್ನೆಯನ್ನು ಕೂಡ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಕೇಳಿದ್ದಾರೆ ಪ್ರಧಾನಿ ಮೋದಿ ಪ್ರಧಾನಿ ಆದಮೇಲೆ ನರೇಂದ್ರ ಮೋದಿ ಪ್ರಧಾನಿ ಆದಮೇಲೆ ಕೋಮು ಶಕ್ತಿಗಳು ಪ್ರಬಲ ಆಗಿದೆ ಅನ್ನುವ ಒಂದು ಹೇಳಿಕೆಯನ್ನ ಈಗ ಸಿಎಂ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ ಯಾಕಂದ್ರೆ ದಾದ್ರಿ ಪ್ರಕರಣ ಆಗಿರಬಹುದು ಹರಿಯಾಣದಲ್ಲಿ ಮಕ್ಕಳ ಸಜೀವ ದಹನ ಆದಂತ ಪ್ರಕರಣ ಆಗಿರಬಹುದು ಅದರ ಜೊತೆಗೆ ಕರ್ನಾಟಕದ ಕಲಬುರ್ಗಿ ಹತ್ಯೆ ಪ್ರಕರಣ ಆಗಿರಬಹುದು ದಾಬೋಲ್ಕರ್ ಹತ್ಯೆ ಪ್ರಕರಣ ಆಗಿರಬಹುದು ಇದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ ಹಾಗಾಗಿ ಕೋಮು ಶಕ್ತಿಗಳು ಪ್ರಬಲವಾಗಿದೆ ಅನ್ನುವ ಒಂದು ಮಾತನ್ನ ಹೇಳಿದ್ದಾರೆ ಇವಾಗೆ ಮಾತನಾಡೋದಕ್ಕೆ ನಮ್ಮ ರಿಪೋರ್ಟರ್ ಶಂಕರ್ ಪಾಗೋಜಿ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ ಶಂಕರ್ ಪಾಗೋಜಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಒಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದು ಯಾವ ಸಂದರ್ಭದಲ್ಲಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವರು ಬಿಜೆಪಿ ಮತ್ತು ಆರ್ಎಸ್ಎಸ್ ನ ನಡವಳಿಕೆಗಳು ಮತ್ತು ಅವರ ಹೆಚ್ಚಿನ ಅಜೆಂಡಾಗಳು ಏನಿದಾವೆ ಅನ್ನುವ ಕುರಿತಂತೆ ಯೂತ್ ಕಾಂಗ್ರೆಸ್ ನ ಸದಸ್ಯರಿಗೆ ಅವ್ರು ಹೇಳ್ತಾ ಇರುವಂತದ್ದು ಆ ಸಂದರ್ಭದಲ್ಲಿ ಏನು ಮೋದಿ ಅವರ ಸರ್ಕಾರ ಕೇಂದ್ರದಲ್ಲಿ ಬಂದಿದೆ ಅವರು ಬಂದ ಮೇಲೆ ಥ್ಯಾಂಕ್ ಯು ಶಂಕರ್ ಪಾಗೋಜಿ ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ